ನಮ್ಮ ಅಧಿಕಾರಿಗಳು, ನಮ್ಮ ಬೈಂದೂರಾಗ್ಲಿ ಯಾವುದೇ ಮಧ್ಯದ ಬೇಕು ಅಂತ ಕೇಳ್ಕೊಂಡ್ಬಂದು ತಗೊಂಬರೋ ಶಕ್ತಿ ದೇವ್ರು ನಮಗೆ ಕೊಟ್ಟಿದ್ದಾರೆ. ಅದೇ ನೀವು ಏನ್ ಸರ್ಕಾರ ಹೇಳಿದ ಅಷ್ಟೇ ಸರ್ಕಾರ ಹೇಳಿದಷ್ಟು ಮಾಡೋದು ಸಂತೋಷನೇ. ಬೇರೆ ಇನ್ನೇನ್ ಮಾಡೋದು, ಹೊಸ ಚಿಂತನೆ ಮಾಡಿ. ಇನ್ಸ್ಟೆನ್ಸ್ ಆಫ್ ಆಫೀಸರ್ಸ್ಗಳು ಕೂಡ ಮನೇಲಿ ಏನೋ ಕೂತಿದ್ದೀರಿ, ತುಂಬ ಜನ ಇದ್ದೀರಿ, ಸೀನಿಯರ್ ಆಫೀಸರ್ಸ್ಗಳು ಕೂಡ ಇದ್ದೀರಿ. ಸಲಹೆ ಕೊಡಿ, ಏನೋ ಸರ್ಕಾರ ಇಷ್ಟ ಹೇಳಿದೆ ಇಷ್ಟೇ ಮಾಡ್ಬೋದು, ಆ ಮನಸ್ಸಿನ ದಯವಿಟ್ಟು ಯಾರು ಇದು ಮಾಡಬೇಕು. ಯಾರು ಒಂದು ಹೊಸ ತಾಲೂಕಾ ಘೋಷಣೆ ಆಗಿದೆ, ಅತ್ಯಂತ ಹಿಂದುಳಿದ ತಾಲೂಕು ಡೆವಲಪ್ಮೆಂಟ್ ರಿಲೇಟೆಡ್ ಇನ್ನೂ ಕೂಡ ಆಗಬೇಕಾಗಿದೆ. ಸರ್ಕಾರ ಇಷ್ಟೆಲ್ಲ ನಿಮಗೆ ಎಲ್ಲ ರೀತಿಯ ಸರ್ಕಾರ ಇದಾಗಿದೆ, ರೈತರು ಕೊಟ್ಟಿದ್ದ ತೆರಿಗೆ ಹಣದಲ್ಲಿ ಇದನ್ನ ಅರ್ಥ ಮಾಡಿಕೊಂಡು ಈ ನಮ್ಮ ತಾಲೂಕು ಕೇಂದ್ರ ಬರೇ ಪಟ್ಟಿಯೊಳಗೆ ಇರೋದು ಬೇಡ, ಈವನ್ ಡೆವಲಪ್ಮೆಂಟ್ ರಿಲೇಟೆಡ್ ಅಲ್ಲೂ ಕೂಡ ಇರಬೇಕಾಗುತ್ತೆ. ಈ ಬರೋಂಥ ಈ 4 ವರ್ಷದಲ್ಲಿ 5 ವರ್ಷದಲ್ಲಿ ಒಂದು ಗುರಿ ಇಟ್ಕೊಂಡು ಕೆಲಸ ಮಾಡಿ. ಅದೇ ನಮ್ಮ ಪ್ರೇಯರ್ ನಮ್ಮ ಶಾಸಕರಾಗಲಿ ನಮ್ದಾಗಲಿ. ಇಲ್ಲಾಂದ್ರೆ ನಾನೇ ನೋಡಿ, ಈಗ ನಾಳೆ ಇದೇ ಎಕ್ಸಾಂಪಲ್ ಕೃಷಿ ಸಮ್ಮಾನ್ ಯೋಜನೆ 20,000 ಜನಗಳು ನೀವು 10,000 ಮಾಡಿಬಿಟ್ರೆ ನೀನು 15,000 ಜನರು ಪಾಪ ಶಾಪ ಆಗ್ತಾರೆ. ಮತ್ತೆ ಖುಷಿಯಾಗಿ ನೀವು ಕೆಲಸ ಮಾಡಿಕೊಟ್ರಿ ಅಂದ್ರೆ ನಿಮ್ಗೆ ಏನ್ ಬಿಡ, ಅವರೇ ಹೂ ಅನ್ನೋದನ್ನ ಮನೆಗೆ ತಂದ್ಕೊಟ್ಟು ಒಳ್ಳೇದಾಗಲಿ ಅಂತ ಹಾರೈಸೋಗ್ತಾರೆ. ಭ್ರಷ್ಟಾಚಾರ ರಹಿತವಾದಂತ ಒಂದು ಆಡಳಿತ ವ್ಯವಸ್ಥೆ ನಮ್ಮ ಬೈಂದೂರು ನಡೆಸೋಣ ಸರ್. ಇನ್ನು ಅದರಿಂದ ಏನು ನಮ್ಗೆ ಏನು ಹೊಟ್ಟೆ ತುಂಬಬೇಕಾಗಿಲ್ಲ, ದೇವ್ರು ನಮ್ಗೆ ಚೆನ್ನಾಗಿ ಇಟ್ಕೊಂಡಿದ್ದಾನೆ, ದೇವ್ರು ಒಳ್ಳೇದು ಮಾಡಲಿ ಅಂತ ಅವರೇ ಹಾರೈಸ್ಕೊಡ್ತಾರೆ. ಆದಷ್ಟು ಜನರು ನಾನು ಓಡಾಡಿಸಿದೆ, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು, ವಿಮಾನ ನಿಲ್ದಾಣ, ನ್ಯಾಷನಲ್ ಹೈವೇ, ಅದೆಲ್ಲ ದೊಡ್ಡ ದೊಡ್ಡ ಯೋಜನೆಗಳು. ಅದೇ ಸಣ್ಣ ಜನರಿಗೆ ಸಿಗ್ಬೇಕಲ್ಲ ಈ ಯೋಜನೆಗಳು. ಒಂದು ಸ್ಮಶಾನ ಹೆಣ ಹಾಕ್ಲಿಕ್ಕೆ ಜಾಗ ಬೇಕು, ಮನುಷ್ಯರ ಹುಟ್ಟಿದ ಮೇಲೆ ಈ ಪಿ ಕಾರ್ಡ್ಗಳು, BPL ಕಾರ್ಡ್ ಕಾರ್ಡ್ಸ್ಗಳಿರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು. ನಮ್ಮ ಯಶಸ್ವಿನಿ ಏನಾಗ್ತದೆ ಸರ್, ನಾಟ್ ಯಶಸ್ವಿನಿ, ಯಶಸ್ವಿನಿ ಮೊದಲು ಇದು ಬಂತಲ್ಲ ಈಗ ಆಯುಷ್ಮಾನ್, ಎಷ್ಟಾಗಿದೆ ಈಗ?